ನಮಸ್ಕಾರ ವೀಕ್ಷಕರೇ, ಟಿ ಟಿ ತಲಪಡಿ ಲಾಗ್ ಚಾನಲ್ಗೆ ಸ್ವಾಗತ. ನಾವು ಹಳ್ಳಿಯಿಂದ ಹೊರಟು ಶ್ರೀರಂಗಪಟ್ಟಣ ದೇವಸ್ಥಾನದ ಹತ್ರ ಬಂದೆವು. ನೋಡಿ, ಇದು ಕಾಣುತ್ತಿರುವುದೇ ಶ್ರೀರಂಗಪಟ್ಟಣ ದೇವಸ್ಥಾನ. ನಾವು ಇಲ್ಲಿಗೆ ಬರುವಾಗ ಸುಮಾರು 1:30 ರಾತ್ರಿಯಾಗಿದೆ. ನಾವೀಗ ದೇವಸ್ಥಾನದ ಹತ್ತಿರ ಬರ್ತಿದ್ದೇವೆ. ನಾವು ನೋಡಿ, ನಮ್ಮ ಗಾಡಿಯನ್ನು ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಅಲ್ಲಿ ಪಾರ್ಕ್ ಮಾಡಿ ಇನ್ನು ದೇವಸ್ಥಾನಕ್ಕೆ ಹೊರಡೋದು. ನೋಡಿ, ಇದೇ ನಮ್ಮ ಗಾಡಿ. ನೋಡಿ, ಇದು ದೇವಸ್ಥಾನದ ಒಳಗಡೆ ನಾವು ಬಂದಿದ್ದೇವೆ. ಇಲ್ಲಿ ಕೂಡ ದೇವರದ್ದು ವಿಡಿಯೋ ಮಾಡಲಿಕ್ಕಿಲ್ಲ. ಈ ದೇವಸ್ಥಾನದ ಸುತ್ತಮುತ್ತಲು ಇರೋ ಕಡೆಯೆಲ್ಲ ಸ್ವಲ್ಪ ನಾವು ವಿಡಿಯೋ ಮಾಡಿದ್ದೀವಿ. ನೋಡಿದ್ದು ನಾವೆಲ್ಲ ಕೆಲವರೆಲ್ಲ ದೇವಸ್ಥಾನದ ಒಳಗೆ ಹೋಗ್ತಿದ್ದಾರೆ. ನೋಡಿ, ಇದು ಫುಲ್ಲು ಕಲ್ಲಿನಲ್ಲಿ ಇರುವಂಥದ್ದೇ ದೇವಸ್ಥಾನ. ನೋಡಿ, ನಾವು ದೇವಸ್ಥಾನವನ್ನೆಲ್ಲ ನೋಡಿ ಮತ್ತು ರೂಮಲ್ಲಿ ಬಂದು ಮಲಗಲಿಕ್ಕೆ ಅಂದಾಜು ಮಾಡ್ತಾ ಇದ್ದೀವಿ. ನೋಡಿ, ಕೆಲವರೆಲ್ಲ ಮಲಗಿದ್ದಾರೆ, ಇನ್ನು ಕೆಲವರೆಲ್ಲ ಮಲಗಬೇಕಷ್ಟೇ. ಎಲ್ಲ ಬಟ್ಟೆ ಎಲ್ಲ ರೆಡಿ ಆಗ್ತುಂಟು ನಾಳೆ ಬೆಳಿಗ್ಗೆಗೆ. ಬೇಗ ಮಲಗಿ ನಾವು ನಾಳೆ ಬೆಳಿಗ್ಗೆ ಬೇಗ ಎಲ್ಬೇಕಾಗ್ತದೆ. ಮರುದಿವಸ ಬೆಳಿಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೊರಡಬೇಕು. ನೋಡಿ, ಇದು ಮೈಸೂರಿನ ಜಂಕ್ಷನ್ಗೆ ಬಂದಿದ್ದೀವಿ. ಈಗ ಬೆಳಿಗ್ಗೆ ಹಾಕಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ನೋಡಿ, ಇದು ಮೈಸೂರಿನ ಇದು ಜಂಕ್ಷನ್. ಇಲ್ಲಿ ಇಲ್ಲಿಂದಲೇ ದಸರಾ ಮೆರವಣಿಗೆಲ್ಲ ಹೋಗೋದು ಇದೇ ಜಾಗದಿಂದಾಗಿ. ನಾವು ಯಾಕಂದರೆ ಬೆಳಿಗ್ಗೆ ಸುಮಾರು 1:30 ಹೊತ್ತಿಗೆ ಹೊರಟಿದ್ದೀವಿ. ಹಾಗೆ ಬಿಸಿಲು ಅಷ್ಟೇನಿಲ್ಲ, ಮತ್ತು ರಸ್ತೆಯಲ್ಲಿ ವೆಹಿಕಲ್ ಸಹ ಅಷ್ಟೇನಿಲ್ಲ. ನೋಡಿ, ಇಲ್ಲೆಲ್ಲ ಸ್ವಲ್ಪ ರೋಡಿನ ಪಕ್ಕ ಆ ಕಡೆ ಈ ಕಡೆ ಫುಲ್ಲು ಮರಗಳಿರುವುದರಿಂದ ಬಿಸಿಲಿನ ಇದು ಪವರ್ ಸ್ವಲ್ಪ ಕಡಿಮೆಯೇ ಉಂಟು. ಮಧ್ಯಾಹ್ನ ಹೊತ್ತಲ್ಲಿ ಇಲ್ಲಿ ಹೋಗಲಿಕ್ಕೆ ಭಾಳಷ್ಟು ಖುಷಿಯಾಗ್ಬೋದು. ಯಾಕಂದರೆ ನಡ್ಕೊಂಡು ಹೋಗುವವರಿಗೆ ಸಹ, ಗಾಡಿಯಲ್ಲಿ ಹೋಗುವವರಿಗೆ ಸಹ ನರಾಲೆ ಇರುತ್ತದೆ ಇಲ್ಲಿ. ನೋಡಿ, ನಾವು ಈಗ ಚಾಮುಂಡಿ ಬೆಟ್ಟದ ಮೇಲೆ ಬರ್ತಿದ್ದೇವೆ. ಇದು ನೋಡಿ, ನಾವು ಬೆಟ್ಟದ ಮೇಲೆ ಹೋಗಿರುವಂತಹ ಒಂದು ದೃಶ್ಯ. ನೋಡಿ, ಇಲ್ಲಿ ಹೋಗ್ಲಿಕ್ಕೆ ಒಂದು ಕಡೆ, ಬರಲಿಕ್ಕೆ ಒಂದು ಕಡೆ. ನೋಡಿ, ಕೆಳಗೆಲ್ಲ ಸಿಟಿಯೆಲ್ಲ ಯಾವ ಥರ ಕಾಣ್ತಾ ಉಂಟು. ನೋಡಿ, ಎಷ್ಟು ಎತ್ತರದಿಂದ ಕೆಳಗಡೆ ನೋಡುವಾಗ ಭಾಳಷ್ಟು ಚಿಕ್ಕದಾಗಿ ಕಾಣ್ತದೆ. ಭಾರಿ ಒಂದು ಚಿಕ್ಕ ರಸ್ತೆ ಇದು. ನೋಡಿ, ಚಾಮುಂಡಿ ಬೆಟ್ಟ ಹತ್ರ ಹತ್ರ ಬರ್ತಾ ಉಂಟು. ನೋಡಿ, ಇಲ್ಲಿ ಕೂಡ ಇಲ್ಲಿ ಎರಡು ಕಡೆ ರಸ್ತೆ ಉಂಟು. ನೋಡಿ, ಸಿಟಿಯೆಲ್ಲ ಕೆಳಗಡೆ ಕಾಣ್ತಾ ಉಂಟು. ನೋಡಿ, ಓ, ಅಲ್ಲಿ ಮೇಲೆ ಉಂಟು, ಕಾಣಬೇಕು ದೇವಸ್ಥಾನ. ದೂರದಲ್ಲಿ ಕಾಣ್ತಾ ಉಂಟು. ನೋಡಿ, ಇದು ನಾವು ಬಂದು ಈಗ ಮುಟ್ಟಿದ್ದೀವಿ. ನೋಡಿ, ಇಲ್ಲಿ ಮೈಸಾಸುರನನ್ನು ನೋಡ್ಬೋದು. ನೋಡಿ, ನಮ್ಮವರೆಲ್ಲ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ. ನೋಡಿ, ಓ, ಓ, ಇಲ್ಲಿ ದೂರದಲ್ಲಿ ಕಾಣ್ತಿರೋದೇ ಇದು ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ ಮೈಸೂರು. ನೋಡಿ, ನಾವು ಯಾಕಂತೇಳಿದ್ರೆ ಬೇಗ ಬೇಗ ಹೋಗೋದು, ಯಾಕಂತೇಳಿದರೆ ಇನ್ನೂ ರಷ್ಯಾಗೂ ಮೊದಲೇ ಹೋಗಿ ಲೈನ್ ಇಲ್ಲ ಅಂತೇಳಿ. ನಾವು ಅಷ್ಟು ಬೇಗ ಬಂದರೂ ಕೂಡ ಇಲ್ಲಿ ಲೈನ್ ನಿಂತು ನಿಂತು ನಮಗೆ ಸಾಕಾಗಿದೆ. ತುಂಬಾ ಜನ ಇದ್ರು ಅವತ್ತು. ನೋಡಿ, ನಾವು ಈಗ ಲೈನಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೇವೆ. ನೋಡಿ, ಇದು ದೇವಸ್ಥಾನದ ಗೋಪುರ. ಇಲ್ಲಿ ಸ್ವಲ್ಪ ಮಂಗನ ಕೀಟಲ್ಲಿ ಸ್ವಲ್ಪ ಜೋರಾಗಿ ಉಂಟು. ನೋಡಿ, ತಗಡು ಶೀಟ್ನ ಮೇಲೆ ಒಂದು ಮಂಗ
ಕೂತ್ಕೊಂಡು ಮೂತ್ರ ಮಾಡಿದ್ದೆ. ಅಲ್ಲಿ ಕೆಳಗೆ ಲೈನ್ ನಿಂತವರ ತಲೆ ಮೇಲೆ ಬಿದ್ದಿದೆ ನೋಡಿ. ಇದೊಂದು ಮಂಗನದ್ದು ಉಪದ್ರ ನೋಡಿ. ಇದು ಯಾವುದು ಕಾಗೆಯ, ಇದು ಯಾವುದೋ ಒಂದು ಪಕ್ಷಿ ನೋಡಿ. ಇಲ್ಲಿ ಮಂಗ ಈ ಸಿಂಟೆಕ್ಸಿನ ಮೇಲೆ ಕೂತ್ಕೊಂಡು ಅದರದ ನೀರನ್ನೆಲ್ಲ ಕುಡಿಯುದು ನೋಡಿ. ಇಲ್ಲಿ ಕುಡಿತಾ ಉಂಟು ನೀರನ್ನು. ನಾವು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಬಂದು ಆಯಿತು. ಈಗ ಇಲ್ಲಿ ಹೊರಗಡೆ ಬಂದು ಕೂತ್ಕೊಂಡಿದ್ದೇವೆ. ಯಾಕೆಂದರೆ ಇಲ್ಲಿ ದೇವಸ್ಥಾನದ ಒಳಗಡೆ ಕೂಡ ವೀಡಿಯೋ ಮಾಡಲಿಕ್ಕಿಲ್ಲ ಹಾಗೆ. ನೋಡಿ ಇದು ದೇವಸ್ಥಾನದ ಗೋಪುರ. ಮತ್ತು ನಾವು ಇಲ್ಲಿ ನಿಂತು ಒಂದು ಫೋಟೋ ಒಂದು ವೀಡಿಯೋ ಎಲ್ಲ ಮಾಡಿ ಇನ್ನು ಇಲ್ಲಿಂದ ಹೊರಡೋದಂತೇಳಿ. ನೋಡಿ ನಾವೆಲ್ಲರೂ ನಿಂತಿದ್ದೇವೆ. ಇದು ನಮ್ಮ ಮೈಸೂರು ಟೂರ್, ಚಾಮುಂಡಿ ಬೆಟ್ಟಕ್ಕೆ ಬಂದಿರುವುದು. ಬಹಳಷ್ಟು ಎತ್ತರವಾದಂಥ ಒಂದು ಇದು ಸ್ಥಳ. ಇಲ್ಲಿ ಭಾರಿ ಜೋರಾಗಿ ಗಾಳಿ ಕೂಡ ಬೀಸ್ತಾ ಉಂಟು. ಇದೀಗ ಸಾಧಾರಣ ಒಂದು 11:30 ಸಮಯ ಆಗಿದೆ. ನಾವಿಲ್ಲಿ ಮೇಲಿನಿಂದ ಕೆಳಗೆ ನೋಡಿದೆ ನೋಡಿ. ಇದು ಮೈಸೂರು ಸಿಟಿಯೆಲ್ಲ ಹೇಗೆ ಕಾಣ್ತುಂಟು, ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಎಲ್ಲ. ನಾವು ಮೇಲೆ ಎತ್ತರದಿಂದ ನಿಂತು ವಿಡಿಯೋ ಮಾಡುತ್ತಿದ್ದದ್ದು ಮತ್ತು ಮೈಸಾಸುರನ ಎದುರಲ್ಲಿ ಬಂದು ಒಂದು ಫೋಟೋ ತೆಗೆದೆವು. ಇಲ್ಲಿ ಬಂದವರೆಲ್ಲ ಒಂದು ಮೈಸಾಸುರನ ಎದುರಲ್ಲಿ ನಿಂತು ಫೋಟೋ ತೆಗಿತಾರೆ. ಅದೇ ಪ್ರಕಾರ ನಾವು ಸಹ ಇಲ್ಲಿ ಒಂದೊಂದು ಫೋಟೋ ತೆಗೆದೆವು. ಇಲ್ಲಿಂದ ನಂತರ ನಾವು ನಂದಿ ಇಲ್ಲಿಗೆ ಹೋದೆವು. ಇಲ್ಲಿ ಹೋಗಿ ಸಹ ಒಂದು ಫೋಟೋ ಎಲ್ಲ ತೆಗೆದೆವು ನೋಡಿ. ಇದರ ಎದುರು ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಎಲ್ಲ ಪಡೆದು ಮತ್ತೆ ನಾವು ನೆಕ್ಸ್ಟ್ ಬಂದದ್ದೇ ಪ್ಯಾಲೇಸಿಗೆ ನೋಡಿ. ಇದು ಪ್ಯಾಲೇಸ್ ನೋಡಿ. ಇದುವೇ ಮೈಸೂರಿನ ಅರಮನೆ. ನಾವು ಇಲ್ಲಿ ಸಹ ಒಳಗಡೆ ಎಲ್ಲ ಹೋಗಿ ತಿರುಗಾಡಿ ಬಂದು ಇಲ್ಲಿ ಬಂದು ನಿಂತಿದ್ದೇವೆ. ಇಲ್ಲಿ ಸಹ ವೀಡಿಯೋ ಫೋಟೋ ಯಾವುದಿಲ್ಲ. ಇಲ್ಲಿ ನಿಂತೆಲ್ಲ ಒಂದು ಫೋಟೋ ವೀಡಿಯೋ ಮಾಡಿ ಇಲ್ಲಿಂದ ನಂತರ ನಾವು ಹೊರಟೆವು. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸುವ. ನಾಳೆ ವೀಡಿಯೋದಲ್ಲಿ ನಾವು ಕಾರಂಜಿಗೆಯಲ್ಲಿ ಹೋಗಿರುವಂಥ ವೀಡಿಯೋವನ್ನು ತೋರಿಸ್ತೇವೆ. ನಾಳೆ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.